ರಂಗನಾಯಕಿ, ನಾನು ನಿನ್ನನ್ನು ಪ್ರೇಮಿಸಿದ್ದೇನೆ, ನಿನ್ನನ್ನೇ ಮದುವೆಯಾಗಲು ನಿರ್ಧರಿಸಿದ್ದೇನೆ. ನಿನಗೆ ಒಪ್ಪಿಗೆ ಇಲ್ಲದಿದ್ದರೆ ನಾನು ಕೊಟ್ಟ ಉಂಗುರವನ್ನು ಹಿಂತಿರುಗಿಸಿಬಿಡು ನಾಗರಾಜ. ನಾತಿಗೊಂದು ಅಲ್ಲಿ ಪೆಳ್ಳಿ ಆಡ್ತಾವ ಪೆಳ್ಳಿ ಅನ್ನಯ್ಯ ತೋಡು మన జాత మన కులమా మన అంతస్తేమి ఆ తిరుబోకి నా కొడకలంతస్తేమి వద్దు నాన్న వద్దప్పా వద్దమ్మా అన్నయ్య ఈ నా కొడుకు చెప్పేడి వీడేమన్నా దాన్నే పెళ్ళాడరా నా ఆస్తులు గులగంజి ఇచ్చలేదు నా భాగానికి వీడు వీడు సచ్చాడు అది మీ ఇష్టం నేను మాత్రం దాన్నే పెళ్లి చేసుకునేది ఒరే రాగా అయ్యో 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 ఊరుకుండ్రా తల్లు వస్తుంది ఎక్కడెక్కడా పోతాడు ఖాళీ చేతితో పోతున్నాడు అదే నాటకం పిల్ల ఏం తందిదిది నడుకుతుంది వీడు ఎట్టి తంటాడు అదే అట్ట పోతుంది వీడు ఇట్టి వస్తాడు అన్ని నాలుగు దినాలు రా షోకి చేయని ఊరుకో నువ్వు ఉండలేదు నంజాసాలి దగ్గర ಬೆಂತಿಕೆ ನಾನು ನಿನ್ ಹೆಂಡತಿ ನೀನು ನಾನ್ ದೊಡ್ಡನಾದ್ಮೇಲೆ ನಿನ್ನೇ ಮದುವೆ ಮಾಡ್ಕೊಳ್ಳೋದು ಚೂ ನಿನ್ನ ಚೂ ತಡ್ಯ ನಿನ್ ಕಂದ್ರೆ ನಂಗೆ ಇಷ್ಟ ಇಲ್ಲ ಹೋಗೋ ರಂಗು ರಂಗು ನಿಮ್ಗೆ ನಿಜವಾಗ್ಲೂ ಅವ್ರನ್ನ ಮದುವೆ ಮಾಡ್ಕೊಳಕ್ ಇಷ್ಟನಾ ಹೇಳು ಶೆಟ್ರಿ ನೀವು ರಾತ್ರಿ ಹೊತ್ತಿನಲ್ಲಿ ಮಾತ್ರ ನಮ್ಮ ಥಿಯೇಟರ್ ನೋಡಿದ್ದೀರಾ ಬಣ್ಣ ಬಣ್ಣದ ಬೆಳಕಲ್ಲಿ ಪ್ರೇಕ್ಷಕರು ಮೈಮರೆಸೋ ನಮ್ಮ ಸ್ಟೇಜ್ ನೋಡಿದ್ದೀರಾ ಆದರೆ ಹಗಲು ಹೊತ್ತಿನಲ್ಲಿ ನಮ್ಮ ಥಿಯೇಟರ್ ಹೇಗಿರುತ್ತೆ ಅಂತ ನೀವು ನೋಡಿಲ್ಲ ಅದನ್ನ ನೀವು ನೋಡಲಿ ಅಂತಲೇ ಕರ್ಕೊಂಡು ಬಂದೆ ಲೇ ಯಾರಿದ್ದೀರೋ ಅಲ್ಲಿ ವೆಂಕಟೇಶ ಆ ಅರಮನೆ ಪರದೆ ಸ್ವಲ್ಪ ಮೇಲೆ ಕೇಳಿಯಪ್ಪ ಹೌದು ಶಾಮಣ್ಣವರೇ ರಾತ್ರಿ ನೋಟದ ಭ್ರಮೆಯೇ ಬೇರೆ ಹಗಲು ನೋಟದ ನಿಜವೇ ಬೇರೆ ಹಾಗಾದರೆ ಈಗ ಹೇಳಿ ನೀವು ರಂಗನಾಯಕಿನ ಬಣ್ಣದಲ್ಲಿ ನೋಡ ಆಸೆ ಪಟ್ಟಿದ್ದೀರೋ ಇಲ್ಲ ಮನಸಾಕ್ಷಿ ಪ್ರೀತಿಸಿದ್ದೀರೋ ಶಾಮಣ್ಣವ್ರೇ ನನ್ನ ಹಣೆಯಲ್ಲಿ ಮದುವೆ ಅನ್ನೋದು ಬರ್ತಿದ್ರೆ ಅದು ರಂಗನಾಯಕಿ ಜೊತೆ ಮಾತ್ರ ಇದು ನಿಮ್ಮ ಯೌವನ ಆಡ್ತಿರೋ ಮಾತು ನಾಗರಾಜ್ ಶೆಟ್ರಿ ಬರೀ ಯೌವನವೇ ಜೀವನವಲ್ಲ ನೋಡಿ ರಂಗನಾಯಕಿನ ಮದುವೆ ಆಗೋ ಆಸೆ ನಿಮಗೆ ಬೇಡಿ ತಗೊಳ್ಳಿ ನಿಮ್ಮ ಉಂಗುರ ಈ ಮಾತು ನೀವು ಆಡ್ತೀರಿ ಅಂತ ನನಗೆ ಮೊದಲೇ ಗೊತ್ತಿತ್ತು ಶಾಮಣ್ಣವ್ರೆ
ರಂಗನಾಯಕಿ ಮದುವೆ ಮಾಡಿಕೊಂಡು ಸುಖ ಆಗಿರ್ಲಿ ಅನ್ನೋದಕ್ಕೆ ಅವಳೇನ್ ನಿಮ್ ಸ್ವಂತ ಮಗಳೇ, ಅವಳಿಂದಲೇ ಕಂಪ್ನಿಗೆ ದುಡ್ಡು, ಅಂಥ ದುಡ್ಡಿನ ಗಿಡ ಕಳ್ಕೊಳ್ಳೋದಕ್ಕೆ ಯಾವ ತಡ್ಡನಿಗೆ ತಾನೇ ಮನಸ್ಸು ಬರುತ್ತೆ? ವಾಪಸ್ ತಗೊಳ್ರಿ ಆ ಮಾತನ್ನ, ವಾಪಸ್ ತಗೊಳ್ಳಿ. ರಂಗನಾಯಕಿನ ದುಡಿಸಿ ದುಡ್ಡು ಮಾಡಿ ದೊಡ್ಡ ಮನುಷ್ಯನಾಗಿ ಮೆರಿಬೇಕು ಅನ್ನೋ ಸ್ವಾರ್ಥಿ ಸಾಕು ತಂದೆ ಅಲ್ರಿ ನಾನು. ಇಲ್ಲಿ ಉಂಗುರ ಕೊಡಿ. ಮದುವೆಗೆ ಏರ್ಪಾಡು ಮಾಡ್ತೀನಿ, ನೀವು ಸಿದ್ಧವಾಗಿ. ನಮ್ಮ ರಂಗು ಹುಟ್ಟು ಕಲಾವಿದೆ, ಮಹಾಭಾವುಗಳು.